ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ದಿವಾಕರ್ ಟೆಕ್ ವರ್ಲ್ಡ್. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದ್ರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ಬೊಂಬೆ ಹೇಳುತ್ತೈತೆ ಮತ್ತೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಓವಿವೋ ಕಂಪನಿಯ ಟ್ಯಾಂಗೋ ಟ್ರೂ ವೈರ್ಲೆಸ್ ಬ್ಲೂಟೂತ್ ಸ್ಪೀಕರ್ ನ ಅನ್ಬಾಕ್ಸಿಂಗ್ ಹಾಗೂ ರಿವ್ಯೂ ಅನ್ನ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ವೈರ್ಲೆಸ್ ಬ್ಲೂಟೂತ್ ಸ್ಪೀಕರ್ ಆಗಿದ್ದು, ನೀವೇನಾದ್ರೂ ಮ್ಯೂಸಿಕ್ ಲವರ್ ಆಗಿದ್ರೆ ಅಥವಾ ನಿಮಗೆ ಹಾಡುಗಳನ್ನು ಕೇಳುವುದು ತುಂಬಾ ಇಷ್ಟ ಆಗಿದ್ರೆ ನೀವು ಈ ಸ್ಪೀಕರ್ ಅನ್ನ ಪರ್ಚೇಸ್ ಮಾಡಬಹುದು. ಇನ್ನು ಈ ಸ್ಪೀಕರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನಾನು ಕೂಡ ಒಂದು ಹೋಮ್ ಥಿಯೇಟರ್ ನ ಪರ್ಚೇಸ್ ಮಾಡ್ಬೇಕಂತಿದ್ದೆ, ಆದ್ರೆ ಈ ಬ್ಲೂಟೂತ್ ಸ್ಪೀಕರ್ ಅನ್ನ ನೋಡಿದ ಮೇಲೆ ನಾನು ಹೋಮ್ ಥಿಯೇಟರ್ ನ ಕ್ಯಾನ್ಸಲ್ ಮಾಡಿದೆ. ಯಾಕಂದ್ರೆ ಈ ಬ್ಲೂಟೂತ್ ಸ್ಪೀಕರ್ ನಿಮಗೆ ಹೋಮ್ ಥಿಯೇಟರ್ ತರನೇ ಸೌಂಡ್ ಎಫೆಕ್ಟ್ ಕೊಡ್ತಾ ಇದೆ. ಇನ್ನು ನೀವು ನಿಮ್ಮ ಸ್ನೇಹಿತರ ಜೊತೆ ಔಟ್ಸೈಡ್ ಹೋದಾಗ ಅಥವಾ ಟೂರ್ಗೆ ಏನಾದ್ರೂ ಹೋದಾಗ ನೀವು ಈ ಸ್ಪೀಕರ್ ಅನ್ನ ನಿಮ್ ಜೊತೆನೆ ತಗೊಂಡು ಹೋಗಬಹುದು. ಇನ್ನು ಈ ಬ್ಲೂಟೂತ್ ಸ್ಪೀಕರ್ ನ ಅನ್ಬಾಕ್ಸಿಂಗ್ ಅನ್ನ ನೋಡೋಣ ಬನ್ನಿ. ಸೊ ಈ ಬಾಕ್ಸ್ ಮೇಲೆ ನಿಮಗೆ ಒಳಗಡೆ ಬ್ಲೂಟೂತ್ ಸ್ಪೀಕರ್ ಹೇಗಿದೆ ಅಂತ ಇದರಲ್ಲೇ ನಿಮಗೆ ತೋರಿಸಿದ್ದಾರೆ, ಹಾಗೂ ಇದರಲ್ಲೇ ಟ್ಯಾಂಗೋ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನಾನೀಗಾಗಲೇ ಈ ಬ್ಲೂಟೂತ್ ಸ್ಪೀಕರ್ ಅನ್ನ ಅನ್ಬಾಕ್ಸಿಂಗ್ ಮಾಡಿ ಒಂದ್ಸಲ ಟೆಸ್ಟ್ ಮಾಡಿ ನೋಡಿದ್ದೀನಿ. ಸೊ ಈ ವೈಟ್ ಕವರ್ ಒಳಗೆ ನಿಮಗೊಂದು ಪೌಚ್ ಸಿಗುತ್ತೆ. ಸೊ ಈ ಚಿಕ್ಕ ಬ್ಯಾಗ್ ನಲ್ಲಿ ನಿಮ್ಮ ಸ್ಪೀಕರ್ ಇರುತ್ತೆ. ಸೊ ಈ ಪೌಚ್ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಇದರಿಂದ ನಮ್ಮ ಸ್ಪೀಕರ್ ತುಂಬಾ ಸೇಫ್ ಆಗಿರುತ್ತೆ ಹಾಗೂ ತುಂಬಾ ಕಂಫರ್ಟೇಬಲ್ ಆಗಿದೆ ಅನ್ಸುತ್ತೆ. ಸೊ ಇದನ್ನ ಬದಿಗಿಟ್ಟು ಮತ್ತೆ ಈ ಬಾಕ್ಸ್ ನಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ನೋಡೋಣ. ಸೊ ಈ ಸ್ಪೀಕರ್ ಚಾರ್ಜಿಂಗ್ ಸ್ಪೀಕರ್ ಆಗಿರೋದ್ರಿಂದ ಇದರಲ್ಲಿ ನಿಮಗೆ ಒಂದು ಮ್ಯಾನ್ಯುಯಲ್ ಹಾಗೂ ಚಾರ್ಜರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಅಡಾಪ್ಟರ್ ಸಿಗಲ್ಲ, ಕೇವಲ ಚಾರ್ಜರ್ USB ಪಿನ್ ಮಾತ್ರ ಸಿಗುತ್ತೆ. ಇನ್ನು ಈ USB ಯಲ್ಲಿ ಎರಡು ಕನೆಕ್ಟರ್ ಅನ್ನ ಕೊಟ್ಟಿದ್ದಾರೆ. ಸೊ ನಾವು ಈ ಎರಡು ಕನೆಕ್ಟರ್ ಮೂಲಕ ಎರಡು ಸ್ಪೀಕರ್ ಅನ್ನ ಒಂದೇ ಸಲ ಚಾರ್ಜ್ ಮಾಡಬಹುದು. ಹಾಗೂ ಈ ಬ್ಲೂಟೂತ್ ಸ್ಪೀಕರ್ ಅನ್ನ ಹೇಗೆ ಯೂಸ್ ಮಾಡುದು ಅಂತ ಈ ಮ್ಯಾನ್ಯುಯಲ್ ಅಲ್ಲಿ ಕಂಪ್ಲೀಟ್ ಆಗಿ ತಿಳಿಸಿದ್ದಾರೆ. ಸೊ ಈ ಚಿಕ್ಕ ಪೌಚ್ ಅನ್ನ ನೀವು ಓಪನ್ ಮಾಡಿದ್ರೆ ನಿಮ್ಮ ವೈರ್ಲೆಸ್ ಬ್ಲೂಟೂತ್ ಸ್ಪೀಕರ್ ನಿಮಗೆ ಸಿಗುತ್ತೆ. ಸೊ ಇದರ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ನಿಮಗೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಹಾಗೂ ಈ ಎರಡು ಸ್ಪೀಕರ್ ನ ಬಾಟಮ್ ಅಲ್ಲಿ ಮ್ಯಾಗ್ನೆಟ್ ಇರೋದ್ರಿಂದ ನೀವು ಎರಡು ಸ್ಪೀಕರ್ ಅನ್ನ ಕೂಡಿಸಬಹುದು. ಹಾಗೂ ನಿಮಗೆ ಐರನ್ ಎಲ್ಲಿರುತ್ತೋ ಅಲ್ಲಿ ಈ ಸ್ಪೀಕರ್ ಅನ್ನು ನೀವು ಫಿಕ್ಸ್ ಮಾಡಬಹುದು. ಇನ್ನು ಈ ಸ್ಪೀಕರ್ ಅಲ್ಲಿ ನಿಮಗೆ ಒಂದು ಪವರ್ ಬಟನ್, ಚಾರ್ಜ್ ಮಾಡ್ಲಿಕ್ಕೆ ಒಂದು ಚಾರ್ಜಿಂಗ್ ಸ್ಲಾಟ್ ಹಾಗೂ ಒಂದು ಆಡಿಯೋ ಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಸ್ಪೀಕರ್ ಅಲ್ಲಿ 1000 mAh ನ ಬ್ಯಾಟರಿ ಕೂಡ ಇದೆ. ಸೊ ನೀವು ಈ ಸ್ಪೀಕರ್ ಅನ್ನ 3 ತಾಸು ಚಾರ್ಜ್ ಮಾಡಬೇಕಾಗುತ್ತೆ. ಸೊ ನೀವೇನಾದ್ರೂ 3 ತಾಸು ಈ ಸ್ಪೀಕರ್ ಅನ್ನ ಚಾರ್ಜ್ ಮಾಡಿದ್ರೆ ನೀವು 8 ತಾಸಿನವರೆಗೂ ಈ ಸ್ಪೀಕರ್ ಅಲ್ಲಿ ಸಾಂಗ್ ಗಳನ್ನ ಕೇಳಬಹುದು. ಇನ್ನು ಈ ಸ್ಪೀಕರ್ ಅಲ್ಲಿ ಬ್ಲೂಟೂತ್ ವರ್ಷನ್ 4.2 ಯೂಸ್ ಮಾಡಿರೋದ್ರಿಂದ ನೀವು 10 ಮೀಟರ್ ದೂರದವರೆಗೂ ಇದರಲ್ಲಿ ಸಾಂಗ್ ಗಳನ್ನ ಕೇಳಬಹುದು. ಇನ್ನು ಇದು ಸ್ಟೀರಿಯೋ ವೈರ್ಲೆಸ್ ಸ್ಪೀಕರ್ ಆಗಿರೋದ್ರಿಂದ ನಿಮಗೆ ಸೇಮ್ ಥಿಯೇಟರ್ ಎಫೆಕ್ಟ್ ಇದರಲ್ಲಿ ಸಿಗುತ್ತೆ. ನಿಮ್ಮ ಮೊಬೈಲ್ ಅಲ್ಲಿ ನೀವು ಬ್ಲೂಟೂತ್ ಅನ್ನ ಸರ್ಚ್ ಮಾಡಿದ್ರೆ ನಿಮಗೆ D10 ಅಂತ ಒಂದು ಆಡಿಯೋ ಡಿವೈಸ್ ಸಿಗುತ್ತೆ. ಆ ಡಿವೈಸ್ ಗೆ ನೀವು ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನೀವು 360 ಡಿಗ್ರಿ ಸೌಂಡ್ ಎಫೆಕ್ಟ್ ಅನ್ನ ಕೇಳಬಹುದು. ಇನ್ನು ಈ ವೈರ್ಲೆಸ್ ಸ್ಪೀಕರ್ ನ ಬಾಟಮ್ ಅಲ್ಲಿ ಮ್ಯಾಗ್ನೆಟ್ ಇರೋದ್ರಿಂದ ನೀವು ಇದನ್ನ ಎಲ್ಲಿ ಬೇಕಾದ್ರೂ ಫಿಕ್ಸ್ ಮಾಡಬಹುದು. ಸೊ ನಿಮಗೆ ಐರನ್ ಎಲ್ಲಿ ಸಿಗುತ್ತೋ ಅಲ್ಲಿ ನೀವು ಇದನ್ನ ಫಿಕ್ಸ್ ಮಾಡಬಹುದು. ಸೊ ಈ ಫೀಚರ್ ನನಗೆ ತುಂಬಾ ಇಷ್ಟ ಆಯ್ತು. ಇನ್ನು ಈ ವೈರ್ಲೆಸ್ ಸ್ಪೀಕರ್ ಅನ್ನ ನೀವು ಪರ್ಚೇಸ್ ಮಾಡಬೇಕಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮ್ಗೊಂದು ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ನ ಮೂಲಕ ನೀವು ಈ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಬಹುದು. ಇನ್ನು ಈ ವೈರ್ಲೆಸ್ ಸ್ಪೀಕರ್ ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ 4000 ದಿಂದ 4500 ರೂಪಾಯಿ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹಾಗೇನಾದ್ರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಟೇಕ್ ಕೇರ್.